ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ರಂಜೂಸ್ ಹೋಮ್ಲಿ ಫುಡ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಮಾವಿನ ಹಣ್ಣಿನಲ್ಲಿ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ಇವಾಗ ಮಾವಿನ ಹಣ್ಣಿನ ಸೀಸನ್, ಎಲ್ಲಿ ಬೇಕಿದ್ರೂ ನಮಗೆ ಮಾವಿನ ಹಣ್ಣು ಸಿಗುತ್ತೆ, ಪೇಟೆಯಲ್ಲೂ ಸಿಗುತ್ತೆ, ಅದೇ ರೀತಿ ಊರಲ್ಲಾದರೆ ಒಳ್ಳೆ ಕಾಡು ಮಾವಿನ ಹಣ್ಣು ಸಿಗುತ್ತೆ. ಇನ್ನು ಸ್ವಲ್ಪ ಸಮಯ ಕಳೆದ ಮೇಲೆ ನಮಗೆ ಮಾವಿನ ಹಣ್ಣೆಲ್ಲ ಮುಗ್ದಿರುತ್ತೆ. ಆವಾಗ ನಿಮಗೆ ಮಾವಿನ ಹಣ್ಣು ತಿನ್ನಬೇಕು ಅಂತ ಅನಿಸಿದರೆ ಈ ರೀತಿ ಮಾಡಿ. ಅಂದರೆ ಕೆಲವರು ಉಪ್ಪಲ್ಲೆಲ್ಲ ಹಾಕಿಡ್ತಾರೆ, ಆದರೆ ಇಲ್ಲಿ ನಾನು ಆ ಮೆಥಡಲ್ಲೆಲ್ಲ ಈ ಮಾವಿನ ಹಣ್ಣನ್ನು ಸ್ಟೋರ್ ಮಾಡೋದು. ಬನ್ನಿ ನೋಡೋಣ ಯಾವ ರೀತಿ ಅಂತ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅದೇ ರೀತಿ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ ಅದರಲ್ಲಿ ಬರುವ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಮೊದಲು ನೋಡಿ, ನಾನಿಲ್ಲಿ ಸ್ವಲ್ಪ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ಇಲ್ಲಿ ತಂದಿಟ್ಟಿದ್ದೀನಿ. ಇದರ ತೊಟ್ಟೆಲ್ಲ ತುಂಡು ಮಾಡಬೇಕು ನೋಡಿ. ಈ ರೀತಿಯ ಮಾವಿನ ಹಣ್ಣು ಇದು. ಆಮೇಲೆ ಮಾವಿನ ಹಣ್ಣು ಸೆಲೆಕ್ಟ್ ಮಾಡುವಾಗ ಚೆನ್ನಾಗಿ ಸ್ವೀಟ್ ಇರುವಂತಹ ಮಾವಿನ ಹಣ್ಣೇ ತಗೊಳ್ಳಿ, ಇಲ್ಲಾಂದರೆ ಇದು ಚೆನ್ನಾಗಿರಲ್ಲ. ಸ್ವೀಟ್ ಇದ್ದರೆ ನಮಗೆ ಆಮೇಲೆ ತಿನ್ನೋದಕ್ಕೂ ಇದು ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಇದರ ತೊಟ್ಟೆಲ್ಲ ತುಂಡು ಮಾಡಬೇಕು. ಇದೇ ರೀತಿ ನಾನಿದ್ರ ಎಲ್ಲ ಮಾವಿನ ಹಣ್ಣಿನ ತೊಟ್ಟೆಲ್ಲ ತುಂಡು ಮಾಡಿ ರೆಡಿ ಮಾಡಿ ತರ್ತೀನಿ ನೋಡಿ. ಈ ರೀತಿ ತೊಟ್ಟು ಮಾತ್ರ ತೆಗೆದುಬಿಟ್ರೆ ಸಾಕು ನೋಡಿ. ಈ ರೀತಿ ಇವಾಗ ಎಲ್ಲ ಮಾವಿನ ಹಣ್ಣಿನ ತೊಟ್ಟೆಲ್ಲ ತುಂಡು ಮಾಡಿ ಇವಾಗ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಇದನ್ನು ಬೇಯಿಸಬೇಕು. ಅಂದರೆ ಸ್ವಲ್ಪ ಬೇಯಿಸಿದರೆ ಸಾಕು, ನಾವು ಆವಿಯಲ್ಲಿ ಸ್ವಲ್ಪ ಹೊತ್ತು ಇದನ್ನು ಬೇಯಿಸಿದರೆ ಸಾಕು. ಅಂದರೆ ಚೆನ್ನಾಗಿ ಪಲ್ಪಿರುವ ಮಾವಿನ ಹಣ್ಣಾದರೆ ನಮಗೆ ಹಾಗೆ ಉಪಯೋಗಿಸ್ಬೋದು. ಇಲ್ಲಿ ನಾನು ಕಾಡು ಮಾವಿನ ಹಣ್ಣು ಉಪಯೋಗಿಸೋದ್ರಿಂದ ಇದನ್ನು ಸ್ವಲ್ಪ ಆವಿಯಲ್ಲಿ ಬೇಯಿಸಿದರೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದು ಚೆನ್ನಾಗಿ ಕುದಿಬೇಕು ನೋಡಿ. ಇಲ್ಲಿ ಇಡ್ಲಿ ಪಾತ್ರೆ ಬಿಸಿ ಮಾಡ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ನೀರು ಸಾಕು ನೋಡಿ, ನಾನು ತೋರಿಸ್ತೀನಿ. ಚೆನ್ನಾಗಿ ಕುದಿ ಬಂದಿದೆ ಇವಾಗ ನೋಡಿ, ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇಷ್ಟು ನೀರು ತಗೊಂಡಿದ್ದೀನಿ, ಇದು ಚೆನ್ನಾಗಿ ಕುದಿ ಬಂದಿದೆ. ಕುದಿ ಬಂದ ಮೇಲೆ ನೋಡಿ, ಇದನ್ನೆಲ್ಲ ಮುಚ್ಚುತ್ತಾ ಇದ್ದೀನಿ. ಕುದಿ ಬಂದ ಮೇಲೆ ನಾವಿಲ್ಲಿ ರೆಡಿ ಮಾಡಿಟ್ಟ ಮಾವಿನ ಹಣ್ಣನ್ನು ಇದರ ಮೇಲ್ಗಡೆ ಹಾಕಿಬಿಟ್ರೆ ಆಯಿತು ನೋಡಿ. ಈ ರೀತಿ ಎಲ್ಲ ಮಾವಿನ ಹಣ್ಣು ಹಾಕ್ತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು 10 ನಿಮಿಷ ಇದನ್ನು ಬೇಯಿಸಿದರೆ ಸಾಕು. ಒಂದು ಸ್ವಲ್ಪ ಬಿಸಿ ಬಂದರೆ ಸಾಕು, ಆವಾಗ ಅದರ ಪಲ್ಪೆಲ್ಲ ಚೆನ್ನಾಗಿ ಸಿಗುತ್ತೆ ನಮಗೆ ನೋಡಿ. ಈ ರೀತಿ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಇನ್ನು ಇದನ್ನು ಮುಚ್ಚಿ ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ. ಈಗ 10 ನಿಮಿಷ ಆಗಿದೆ, ನಾನು ಇದನ್ನು ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಇಷ್ಟು ಜಸ್ಟ್ ಒಂದು ಆವಿ ಬಂದರೆ ಸಾಕು, ಇನ್ನು ಇದರಿಂದ ತೆಗಿತಾ ಇದ್ದೀನಿ. ಇನ್ನು ಇದು ಸ್ವಲ್ಪ ಆರಬೇಕು, ಇವಾಗ ಬಿಸಿ ಬಿಸಿ ನಮಗೆ ಇದನ್ನು ಏನು ಮಾಡೋದಕ್ಕಾಗಲ್ಲ. ಸ್ವಲ್ಪ ಹೊತ್ತು ಆರಿದ್ಮೇಲೆ ಇದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದರ ಪಲ್ಪು ಸಂಗ್ರಹಿಸಬೇಕು. ಮೊದಲೊಂದು ಪಾತ್ರೆಯಲ್ಲಿ ಹಾಕಿಡ್ತಾ ಇದ್ದೀನಿ ನೋಡಿ. ಇನ್ನು ಮಾಡಬೇಕಾಗಿರೋದು ನೋಡಿ, ಈ ರೀತಿ ಒಂದು ಸ್ಟೀಲ್ ಪಾತ್ರೆ ತಗೊಳ್ಳಿ. ನಾನಿಲ್ಲಿ ಒಂದು ಸ್ಟೀಲ್ ಟ್ರೇ ತಗೊಂಡಿರೋದು. ಇನ್ನು ಇದರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದರೊಳಗಡೆ ಪಲ್ಪ್ ಇದೆಯಲ್ಲ ಅದನ್ನು ಹಿಂಡಿ ನಾವು ಈ ಪಾತ್ರೆಯಲ್ಲಿ ಹಾಕ್ಕೊಂಡ್ರೆ ಆಯಿತು. ನಾವು ಸ್ವಲ್ಪ ಆವಿಯಲ್ಲಿ ಸ್ವಲ್ಪ ಬೇಯಿಸೋದ್ರಿಂದ ನೋಡಿ, ಇದರ ಪಲ್ಪ್ ನೋಡಿ ಕರೆಕ್ಟಾಗಿ ನಮಗೆ ಸಿಗುತ್ತೆ. ತುಂಬ ಸುಲಭವಾಗಿ ತೆಗಿಬೋದು. ಈ ರೀತಿ ಕೈಯಲ್ಲಿ ಹಿಂಡುವಾಗ ಕರೆಕ್ಟ್ ಸಿಗುತ್ತೆ, ಗೊರಟಿಂದ ಎಲ್ಲ ಬಿಟ್ಟು ಬರುತ್ತೆ ನೋಡಿ. ಈ ರೀತಿ ಅದಕ್ಕೋಸ್ಕರ ಮಾತ್ರ ಬೇಯಿಸೋದು. ನಿಮಗೆ ತುಂಬ ಸುಲಭವಾಗಿ ತೆಗೆಯೋದಕ್ಕಾಗ್ತಿದ್ರೆ ನೀವು ಬೇಯಿಸಬೇಕಾದ ಅವಶ್ಯಕತೆಯೂ ಇಲ್ಲ ನೋಡಿ. ಈ ರೀತಿ ಎಲ್ಲ ಕರೆಕ್ಟಾಗಿದೆ, ಮಾಡಿ ತರ್ತೀನಿ ನೋಡಿ. ಇದೇ ರೀತಿ ಎಲ್ಲ ಮಾವಿನ ಹಣ್ಣಿನಲ್ಲಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದರ ಪಲ್ಪ ಎಲ್ಲ ಈ ರೀತಿ ತೆಗಿತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ನಾನು ತೆಗೆದು ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ನಮ್ಮ ಟ್ರೇ ಫುಲ್ಲಾಗಿದೆ, ನಾನಿಲ್ಲಿ ಟ್ರೇಯಲ್ಲಿ ಹಾಕಿರೋದು. ಇಲ್ಲಾಂದರೆ ನಿಮಗೆ ಕಾಟನ್ ಬಟ್ಟೆಯಲ್ಲೆಲ್ಲ ಹಾಕಿಡ್ಬೋದು. ನಾನಿಲ್ಲಿ ಸ್ವಲ್ಪ ದಪ್ಪಕ್ಕೆ ಮಾಡ್ತೀನಿ, ಅದ ಕಾರಣ ಟ್ರೇಯಲ್ಲಿ ಹಾಕಿರೋದು. ತೆಳುವಾಗಿ ಮಾಡ್ತಿದ್ರೆ ನಮಗೊಂದು ಕಾಟನ್ ಬಟ್ಟೆಯಲ್ಲಿ ಹಾಕಿಟ್ರೆ ಅದು ಬೇಗ ಒಣಗುತ್ತೆ ನೋಡಿ. ಈ ರೀತಿ ಮಾಡಿಬಿಟ್ಟು ಇದನ್ನು ಒಣಗಿಸ್ಬೇಕು ಬಿಸಿಲಿಗೆ. ನಾನಿಲ್ಲಿ ಸ್ವಲ್ಪ ದಪ್ಪ ಮಾಡಿದ್ದೀನಿ, ತೆಳುವಾಗಿ ಮಾಡಿದರೆ ಸ್ವಲ್ಪ ಬೇಗನೆ ಬಿಸಿಲಿಗೆ ಒಣಗುತ್ತೆ. ಚೆನ್ನಾಗಿ ಬಿಸಿಲು ಕೂಡ ಬೇಕು ನೋಡಿ. ಈ ರೀತಿ ಟ್ರೇಯಲ್ಲಿ ಹಾಕ್ಬಿಟ್ಟು ಒಂದು ನೆಟ್ ಹಾಕ್ಕೊಂಡಿದ್ದೀನಿ, ಧೂಳೆಲ್ಲ ತಾಗಬಾರ್ದು ಅಂತ. ಇದನ್ನು ಬಿಸಿಲಿಗೆ ಒಣಗಿಸ್ಬೇಕು. ಇದು ಫಸ್ಟ್ ಡೇ, ಇದನ್ನು ಈ ರೀತಿ ಕರೆಕ್ಟಾಗಿ ಒಣಗಿಸ್ಕೊಳ್ಳಿ. ನೆಕ್ಸ್ಟ್ ಡೇ ನೋಡಿ, ನಾನು ಪುನಃ ಸ್ವಲ್ಪ ಮಾವಿನ ಹಣ್ಣು ತಗೊಂಡಿದ್ದೀನಿ. ಇದು ಸ್ವಲ್ಪ ಬೇರೆ ಮಾವಿನ ಹಣ್ಣು, ಒಳ್ಳೆ ಸ್ವೀಟ್ ಇರುವಂಥ ಮಾವಿನ ಹಣ್ಣೆ. ಇದನ್ನು ಅದೇ ರೀತಿ ಆವಿಯಲ್ಲಿ ಬೇಯಿಸಿ ಅದರ ಪಲ್ಪೆಲ್ಲ ಸಂಗ್ರಹಿಸಬೇಕು. ಅದನ್ನು ಪುನಃ ಇದರ ಮೇಲ್ಗಡೆನೆ ಹಾಕ್ಬಿಟ್ಟು ಒಣಗಿಸಿದ್ರಾಯಿತು ನೋಡಿ. ಇದು ನಿನ್ನೆ ನಾವು ಮಾಡಿರುವಂಥದ್ದು, ಇದು ಇವತ್ತು ಮಾಡಿರುವಂಥ ಪಲ್ಪ್. ಇದು ಸ್ವಲ್ಪ ಒಣಗಿದೆ ಇವಾಗ, ಇದರ ಮೇಲ್ಗಡೆನೆ ನಾನು ಇವತ್ತು ಮಾಡಿಟ್ಟ ಪಲ್ಪ್ ಕೂಡ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಎರಡೇ ಲೇಯರಾಗಿ ಮಾಡ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ದಪ್ಪ ಮಾಡಿಟ್ಟಿದ್ದೆ. ನೀವು ತೆಳುವಾಗಿ ಮಾಡ್ತಿದ್ರೆ ನಮಗೆ 2-3 ದಿವಸ ಇದೇ ರೀತಿ ಕಂಟಿನ್ಯೂ ಮಾಡ್ಬೋದು ನೋಡಿ. ಈ ರೀತಿ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಸೆಟ್ ಮಾಡಿಬಿಟ್ಟು ಪುನಃ ಇದನ್ನು ಚೆನ್ನಾಗಿ ಒಣಗಿಸ್ಬೇಕು ಬಿಸಿಲಲ್ಲಿ. ಫುಲ್ಲಾಗಿ ಹಾಕ್ಕೊಂಡಿದ್ದೀನಿ ನಾನು ನೋಡಿ, ಫುಲ್ಲಾಗಿ. ಇದನ್ನು ಸ್ಪೂನ್ ಉಪಯೋಗಿಸಿ ಈ ರೀತಿ ಸೆಟ್ ಮಾಡಿಕೊಂಡ್ರೆ ಆಯಿತು ಕರೆಕ್ಟಾಗಿ.
ಇನ್ನು ಇದನ್ನು ಬಿಸಿಲಿಗೆ ಒಣಗಿಸ್ತೀನಿ. ನಾನಿಲ್ಲಿ ಎರಡೇ ಲೇಯರ್ ಮಾಡೋದು, ದಪ್ಪ ಆದ್ರಿಂದ ನೀವು ತೆಳುವಾಗಿ ಮಾಡ್ತೀರಾ, ನಾನು ಮೂರು ನಾಲ್ಕು ದಿವಸ ಇದೇ ರೀತಿ ಮಾಡ್ಬೋದು. ಇನ್ನು ಇದು ಕರೆಕ್ಟಾಗಿ ಒಣಗಬೇಕು ನೋಡಿ. ಇವಾಗ ನಾಲ್ಕು ದಿವಸ ಆಗಿದೆ ನಮ್ಮದು, ಈ ರೀತಿ ಇದೆ ಕರೆಕ್ಟಾಗಿ, ಅಂದರೆ ಫುಲ್ಲಾಗಿ ಒಣಗಿಲ್ಲ, ಇನ್ನೂ ಕೂಡ ಒಣಗಬೇಕಿದು. ಚೆನ್ನಾಗಿ ಒಣಗಿದಷ್ಟು ಚೆನ್ನಾಗಿರುತ್ತೆ, ಚೆನ್ನಾಗಿ ಬಿಸಿಲು ಬೇಕು ನೋಡಿ. ಇವಾಗ ಒಂದು ಬದಿ ತಿರುಗಿಸಿ ತೆಗೆದ್ಬಿಟ್ಟು ತಿರುಗಿಸಿ ಹಾಕೋಬೇಕು ನೋಡಿ, ಯಾವ ರೀತಿ ಇದೆ ಅಂತ. ಸೂಪರಾಗಿರುತ್ತೆ ಇದು, ತಿನ್ನೋದಕ್ಕೂ ಸೂಪರಾಗಿರುತ್ತೆ. ಅದೇ ರೀತಿ ನಮಗೆ ಮಾವಿನ ಹಣ್ಣಲ್ಲಿ ಮಾಡುವಂಥ ಎಲ್ಲ ರೆಸಿಪಿ ಕೂಡ ಇದರಲ್ಲಿ ಮಾಡ್ಬೋದು. ತಿನ್ನುವಾಗ ಮಾವಿನ ಹಣ್ಣು ತಿನ್ನೋ ಥರನೇ ಆಗುತ್ತೆ, ಅಂದರೆ ಸ್ವೀಟ್ ಆಗಿರೋ ಮಾವಿನ ಹಣ್ಣೇ ತಗೋಬೇಕು, ಹಾಗಿದ್ರೆ ಮಾತ್ರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ನೋಡಿ. ಇದು ಕೂಡ ಚೆನ್ನಾಗಿ ಒಣಗಲಿ ನೋಡಿ. ಇವಾಗ ಇವತ್ತು 10 ದಿವಸ ಆಗಿದೆ, ಈ ರೀತಿ ಇದೆ ನಮ್ಮದು, ರೆಡಿಯಾಗಿದೆ ಮಾವಿನ ಹಣ್ಣಿನಲ್ಲಿ ಮಾಡಿರುವಂಥ ಈ ರೆಸಿಪಿ ನೋಡಿ, ಕರೆಕ್ಟಾಗಿ ಒಣಗಿದೆ. ಇನ್ನು ಇದನ್ನು ನಮಗೆ ಸ್ಟೋರ್ ಮಾಡಿಡ್ಬೋದು, ತುಂಡು ಮಾಡಿ ಬೇಕಿರೋ ತುಂಡು ಮಾಡಿ ಸ್ಟೋರ್ ಮಾಡಿಡ್ಬೋದು, ಯಾವಾಗ ಬೇಕಿರೋ ನಮಗಿದನ್ನು ಉಪಯೋಗಿಸ್ಬೋದು. ಅಂದರೆ ಒದ್ದೆ ಏನು ಇಲ್ಲದಂತಹ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಸ್ಟೋರ್ ಮಾಡಿಟ್ಕೊಂಡ್ರೆ ಆಯಿತು, ಇಲ್ಲಾಂದರೆ ಫ್ರಿಜ್ಜಲ್ಲಿ ಬೇಕಿರೋ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಬೋದು. ಯಾವ ರೆಸಿಪಿ ಕೂಡ ಇದರಲ್ಲಿ ಮಾಡ್ಬೋದು, ಚಟ್ನಿ ಅಥವಾ ಯಾವುದೇ ಮಾವಿನ ಹಣ್ಣಲ್ಲಿ ಯಾವುದು ಮಾಡ್ತೀವೋ ಎಲ್ಲ ಇದರಲ್ಲಿ ಮಾಡ್ಬೋದು ನೋಡಿ. ಈ ರೀತಿ ತುಂಡು ತುಂಡು ಮಾಡಿಬಿಟ್ಟು ಇದನ್ನು ಸ್ಟೋರ್ ಮಾಡಿಟ್ಕೊಂಡ್ರೆ ಆಯಿತು ನೋಡಿ, ಈ ರೀತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. ಓಕೆ, ಥ್ಯಾಂಕ್ ಯು.